ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಉಸ್ತಾದ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ತುಂಬ ಸುಲಭವಾಗಿ ಸಿಗಡಿ ಬಿರಿಯಾನಿ ಹೇಗೆ ಮಾಡುವುದಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವೆಲ್ಲರೂ ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಿಗಡಿ ಬಿರಿಯಾನಿ ಹೇಗೆ ಮಾಡುವುದಂತ ನೋಡುವ. ನಾನೀಗ ಒಂದು ಕುಕ್ಕರಿಗೆ 3 ಟೇಬಲ್ ಸ್ಪೂನ್ ತುಪ್ಪ, 2 ಟೇಬಲ್ ಸ್ಪೂನ್ ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಚಕ್ಕೆ, 5 ಲವಂಗ, 2 ಏಲಕ್ಕಿ, 2 ಮರಾಠಿ ಮೊಗ್ಗು, 1 ಹೂ ಈ ಥರದ್ದು. ಆಮೇಲೆ ಇದಕ್ಕೆ 3 ಮೀಡಿಯಮ್ ಸೈಜಿನ ನೀರುಳ್ಳಿ ಕಟ್ ಮಾಡಿದ್ದು, 1 ಟೀ ಸ್ಪೂನ್ ಕಲ್ಲುಪ್ಪು, 4 ಹಸಿಮೆಣಸು. ನೀರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾನು 3 ಮೀಡಿಯಮ್ ಸೈಜಿನ ಟೊಮ್ಯಾಟೊ ಸಣ್ಣದಾಗಿ ಕಟ್ ಮಾಡಿದ್ದು ಹಾಕ್ತಾ ಇದ್ದೇನೆ. ಟೊಮ್ಯಾಟೊ ಸ್ವಲ್ಪ ಮೆತ್ತಗೆ ಆದ ನಂತರ 2 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1-2 ನಿಮಿಷ ಫ್ರೈ ಮಾಡಿದ ನಂತರ 1 ಟೀ ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಪೆಪ್ಪರ್ ಪೌಡರ್, 1/4 ಟೀ ಸ್ಪೂನ್ ಅರಿಶಿನ ಪುಡಿ, 2 ಟೀ ಸ್ಪೂನ್ ಬಿರಿಯಾನಿ ಮಸಾಲ, 2 ಟೀ ಸ್ಪೂನ್ ಧನಿಯಾ ಪುಡಿ. ಇವೆಲ್ಲವೂ ಹಾಕಿ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದಕ್ಕೆ ನಾನು 1 ಟೀ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ನಂತರ ಅರ್ಧ ಲಿಂಬೆ ಹಣ್ಣಿನ ರಸ. ಇವೆರಡು ಮಿಕ್ಸ್ ಮಾಡಿದ ನಂತರ 1/4 ಕಪ್ ಮೊಸರು ಹಾಕ್ತಾ ಇದ್ದೇನೆ. ಇವೆಲ್ಲವೂ ಕೂಡ 1-2 ನಿಮಿಷ ಮಿಕ್ಸ್ ಮಾಡಿದ ನಂತರ 1 ಹಿಡಿ ಪುದೀನ, 1 ಹಿಡಿ ಕೊತ್ತಂಬರಿ ಸೊಪ್ಪು ಹಾಕಿ 1 ನಿಮಿಷ ಮಿಕ್ಸ್ ಮಾಡಿದ ನಂತರ ನಾನು ಅರ್ಧ kg ಕ್ಲೀನ್ ಮಾಡಿದ ಸಿಗಡಿ ಹಾಕ್ತಾ ಇದ್ದೇನೆ. ನಾನೀಗ ಅರ್ಧ kg ಅಷ್ಟೇ ಬಿರಿಯಾನಿ ಮಾಡ್ತಾ ಇರೋದು. ಅರ್ಧ kg ರೈಸ್ ಹಾಗೂ ಅರ್ಧ kg ಸಿಗಡಿ ಹಾಕಿ ಬಿರಿಯಾನಿ ಮಾಡ್ತಾ ಇರೋದು. ನೋಡಿ, ಈಗ ಇದರಲ್ಲಿ ನೀರು ಬಿಡುತ್ತೆ, ಆದರೂ ಕೂಡ ನಾನು ಸ್ವಲ್ಪ 1/4 ಗ್ಲಾಸಿನಷ್ಟು ನೀರು ಹಾಕ್ತಾ ಇದ್ದೇನೆ. ನೀರು ಹಾಕಿದ ನಂತರ 10-15 ನಿಮಿಷ ಮುಚ್ಚಳ ಹಾಕಿ ಇದನ್ನು ಬಾಯ್ಲ್ ಮಾಡೋಣ ಫ್ರೆಂಡ್ಸ್. 15 ನಿಮಿಷ ಆಗಿದೆ ಫ್ರೆಂಡ್ಸ್. ಈಗ ಬಿರಿಯಾನಿಗೆ ಬೇಕಾದ ಗ್ರೇವಿ ರೆಡಿಯಾಗಿದೆ ಫ್ರೆಂಡ್ಸ್. ಈ ಮಸಾಲವನ್ನು ನಾನು ಒಂದು ಪಾತ್ರೆಗೆ ಹಾಕಿಡ್ತೇನೆ. ಸ್ವಲ್ಪ ಇದರಲ್ಲಿ ಬಾಕಿ ಮಾಡಿ ಬಾಕಿ ಎಲ್ಲವನ್ನು ನಾನು ಒಂದು ಪಾತ್ರೆಗೆ ಹಾಕಿಡ್ತೇನೆ. ನೋಡಿ, ಈಗ ಸ್ವಲ್ಪ ಮಸಾಲ ಇದರಲ್ಲಿ ಬಾಕಿಯಾಗಿದೆ. ಈಗ ಇದಕ್ಕೆ ನಾನು ರೈಸ್ ಹಾಕ್ತಾ ಇದ್ದೇನೆ. ನಾನು ಬೇರೊಂದು ಪಾತ್ರೆಯಲ್ಲಿ ಅಕ್ಕಿಯನ್ನು ಬೇಯಿಸಿದ್ದೇನೆ. ಅಕ್ಕಿಯನ್ನು ಬೇಯಿಸುವಾಗ ನೀರಿಗೆ 1-2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಬೇಯಿಸಬೇಕು, ಏಕೆಂದರೆ ರೈಸ್ ಅಂಟಿಕೊಳ್ಳುವುದಿಲ್ಲ. ನೋಡಿ, ಈ ಥರ ಬಿಡಿ ಬಿಡಿಯಾಗಿರ್ತದೆ. ಅಕ್ಕಿಯನ್ನು ಫುಲ್ ಬಾಯ್ಲ್ ಮಾಡಬಾರ್ದು ಫ್ರೆಂಡ್ಸ್, ಮುಕ್ಕಾಲಷ್ಟು ನಾವು ಬಾಯ್ಲ್ ಮಾಡಬೇಕು, ಫುಲ್ ಬಾಯ್ಲ್ ಮಾಡಬಾರ್ದು. ನಾನು ಮಸಾಲೆಗೆ ರೈಸ್ ಹಾಕ್ತಾ ಇದ್ದೇನೆ. ಸ್ವಲ್ಪ ರೈಸ್ ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ಮಸಾಲವನ್ನು ನಾವು ಹಾಕಬೇಕು. ನಂತರ ಬಾಕಿ ಇರುವ ಎಲ್ಲ ರೈಸನ್ನು ಹಾಕಿ ಅದರ ಮೇಲೆ ನಾವು ತೆಗೆದಿಟ್ಟಂತಹ ಎಲ್ಲ ಮಸಾಲವನ್ನು ಹಾಕಬೇಕು. ಮಸಾಲವನ್ನು ಹಾಕಿದ ನಂತರ ಫ್ರೆಂಡ್ಸ್, ನಾನು 3 ಟೇಬಲ್ ಸ್ಪೂನಷ್ಟು ನೀರಿಗೆ ನಾನು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಕಲಿಸಿಟ್ಟಿದ್ದೇನೆ. ಅದನ್ನು ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ, ಯಾಕೆಂದರೆ ನಾನು ಕಲರ್ ಹಾಕ್ತಾ ಇಲ್ಲ. ನಂತರ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಪುದೀನ ಸಣ್ಣದಾಗಿ ಕಟ್ ಮಾಡಿದ್ದು ಕೂಡ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ತಾ ಇದ್ದೇನೆ. ನಂತರ ಇದನ್ನು ಫ್ರೆಂಡ್ಸ್ ನಾನು ಇಲ್ಲಿಂದ ತೆಗಿತಾ ಇದ್ದೇನೆ, ಏಕೆಂದರೆ ನಾನು ಗ್ಯಾಸಲ್ಲಿ ಮಾಡುವುದರಿಂದ ಈ ಕುಕ್ಕರಿನ ಅಡಿಭಾಗಕ್ಕೆ ನಾನು ಈ ಥರದ್ದೊಂದು ತವ ಇಡ್ತಾ ಇದ್ದೇನೆ. ನಂತರ ಅದರ ಮೇಲೆ ಕುಕ್ಕರನ್ನು ಇಟ್ಟು ಮುಚ್ಚಳ ಹಾಕ್ತಾ ಇದ್ದೇನೆ. ವಿಸಿಲ್ ಏನು ನಾನು ಹಾಕೋದಿಲ್ಲ. ನಾನೀಗ 10 ನಿಮಿಷ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನು ದಮ್ ಮಾಡ್ತೇನೆ. ನೋಡಿ, ಈಗ ಫ್ರೆಂಡ್ಸ್ 15 ನಿಮಿಷ ಆಗಿದೆ. ಈಗ ನಮ್ಮ ಸಿಗಡಿ ಬಿರಿಯಾನಿ ರೆಡಿಯಾಗಿದೆ ಫ್ರೆಂಡ್ಸ್. ನಾನೀಗ ಒಂದು ಪ್ಲೇಟಿಗೆ ಹಾಕಿದ್ದೇನೆ. ತುಂಬ ಚೆನ್ನಾಗಿದೆ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇನ್ನು ಇದರ ಟೇಸ್ಟ್ ನೋಡುವ. ವಾವ್, ಸೂಪರ್, ಮಾಶಾ ಅಲ್ಲಾ, ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ನೀವೆಲ್ಲರೂ ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ರೆಸಿಪಿಯಲ್ಲಿ ಸಿಗೋಣ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ.